ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಈವ್ನಿಂಗ್ ರೂಟೀನ್ ಯಾವ ರೀತಿ ಇರುತ್ತೆ ಅಂತ ನಿಮಗೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ತುಂಬ ಸಣ್ಣ ಮಕ್ಕಳು 1 ರಿಂದ 3 ತಿಂಗಳು ಒಳಗಿನ ಮಕ್ಕಳಿಗೆ ಶೀತ ಅಥವಾ ಕಫ ಆದಾಗ ಅದನ್ನು ಯಾವ ರೀತಿ ಕ್ಯೂರ್ ಮಾಡ್ಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ಟೈಮು 6:30 ಆಗಿದೆ. ಸ್ವಲ್ಪ ಮೋಡ ಇರೋದ್ರಿಂದ ಬೇಗ ಕತ್ತಲಾಗಿದೆ. ನನ್ನ ಹೋಮ್ವರ್ಕ್ ಆಯ್ತು ಈಗ. ಹೌದಾ? ಸೊ ಮೂಡಿದ್ರೆ ಬೇಗ ಬೇಗ ಬರಿತಾನೆ, ಇಲ್ಲ ಅಂದರೆ ಸತಾಯಿಸ್ತಾನೆ ಅಂತ ಸಾಕಾಗಿ ಹೋಗ್ತದೆ ನನಗೆ, ಅಷ್ಟು ಸತಾಯಿಸ್ತಾನೆ. ಸೊ ಹೋಮ್ವರ್ಕ್ ಆಯಿತು. ಈಗ ಸಂಜೆ ಅಲ್ವಾ, ಸ್ವಲ್ಪ ಸೀರಿಯಲ್ ನೋಡ್ತಾ ಕೂತಿದ್ದಾರೆ ಅಮ್ಮ. ಸೊ ಇವನದ್ದು ಹೊಸ ಆಟ ಸಾಮಾನು ಎಲ್ಲ ಏನಾದರೂ ಜಾಯಿಂಟ್ ಮಾಡೋದು, ಬರೀ ಇವನಿಗೆ ಇದೇ ಥರದ್ರಲ್ಲಿ ಆಟ ಆಡಲಿಕ್ಕೆ ಇಂಟ್ರೆಸ್ಟ್ ಜಾಸ್ತಿ. ಸೊ ನಾವು ಅಷ್ಟೇ ಅವನಿಗೆ ಮನೆ ಮಾಡೋದು, ಪಜಲ್ಸ್ ಜೋಡಿಸೋದು ಮತ್ತು ಈ ಬ್ರಿಕ್ಸ್ ಎಲ್ಲ ಬರ್ತದಲ್ಲ, ಇದೇ ಥರದ ಆಟ ಸಾಮಾನೇ ಜಾಸ್ತಿ ಕೊಡಿಸೋದು. ಅವನಿಗೂ ಅದರಲ್ಲೇ ಇಂಟ್ರೆಸ್ಟ್ ಜಾಸ್ತಿ. ಸೊ ಇದನ್ನು ಕೊಟ್ಟರೆ ತುಂಬ ಹೊತ್ತು ಆಟ ಆಡ್ತಾ ಇರ್ತಾನೆ. ಇಲ್ಲದಿದ್ದರೆ ಮೊಬೈಲ್ ಕೇಳ್ತಾನೆ, ಇಲ್ಲ ಪೋಖ್ರಿ ಮಾಡ್ತಾನೆ, ಇದೇ ಮಾಡ್ತಾ ಇರ್ತಾನೆ. ಹಾಗಾಗಿ ಈ ಥರದ್ದೆಲ್ಲ ಟಾಯ್ಸ್ ಕೊಟ್ಟರೆ ತುಂಬ ಹೊತ್ತು ಆಟ ಆಡ್ತಾನೆ. ಸೊ ಇವಾಗ ನಾನು ರೆಡಿ ಆಗೋದು, ಕೆಳಗಡೆ ಹೋಗ್ಲಿಕ್ಕೆ ಡ್ಯಾಡಿ ಹತ್ರ. ಓ ದೇವ, ಅಷ್ಟು ಎಂತಕ ಮುಖಕ್ಕೆ ಹಾಕೊಂಡ್ಯಾ? ಮುಖಕ್ಕೆ ಬೇಡ, ಇದು ಯಾವ ಥರ ಸ್ಟೈಲ್ ನಿಂದ? ಮುಖಕ್ಕೆ ಹಾಕೊಂಡ್ರೆ ಶೀತ ಆಗ್ತದ? ಸೊ ಈಗ ಹೋಗಿ ಶಾಪಿಂಗ್ ಅಂತ ಹೇಳಿ ತಿಂಡಿ ಮತ್ತು ಸ್ವಲ್ಪ ಏನಾದರೂ ಐಟಮ್ ಎಲ್ಲ ತೊಗೊಂಡು ಬರ್ತಾನೆ. ಮಗು ಎದ್ದ ಈಗ. ಸೊ ಅಡುಗೆ ಅವನು ನೋಡೋದು ಎಲ್ಲ ಅಮ್ಮಂದೇ ಕೆಲಸ. ಈಗ 2-3 ಥರದ ಅಡುಗೆ ಎಲ್ಲ ಆಗಿದೆ ಆಲ್ರೆಡಿ. ಅಂದರೆ ಫ್ರಾನ್ಸ್ ಸಾರು ಮತ್ತು ಬಂಗಡೆ ಫ್ರೈ ಮಾಡಿದ್ದಾರೆ. ನನಗೆ ಇದು ಸೊ ಇವನಿಗೆ ಊಟ ಮಾಡಿಸೋದೇ ದೊಡ್ಡ ಸಾಹಸ ನನಗೆ. ಮಾಡ್ತಾನೆ ಒಂದೊಂದು ಸಲ, ಕೆಲವು ಸಲ ನನಗೆ ನಾನೇ ಊಟ ಮಾಡಿಸಿದ್ರೇ ಒಂದು ಸಮಾಧಾನ. ಇಲ್ಲದಿದ್ದರೆ ಏನೋ ಒಂಥರ ಗಿಲ್ಟಿ ಫೀಲ್ ಆಗ್ತಾ ಇರುತ್ತೆ. ಅದು ನಾನೇ ಊಟ ಮಾಡಿಸೋದು ಅವನಿಗೆ. ಈಗನು ಹೊಟ್ಟೆ ತುಂಬ ತಿಂತಾನಲ್ವೋ ಅಂತ ಹೇಳ್ಬಿಟ್ಟು ನಾನೇ ಊಟ ಮಾಡಿಸೋದು ಯಾವಾಗಲೂ. ಆಚೆ ಓಡ್ತಾನೆ ನನಗೂ ಮೊದಲ ಥರ ಶಕ್ತಿ ಇಲ್ಲ ಈಗ, ಆದರೂ ಒಂದು ಹೆಂಗೋ ಮ್ಯಾನೇಜ್ ಮಾಡ್ತೀನಿ. ಸೊ ಇವಾಗ ಬೆಡ್ಡೆಲ್ಲ ರೆಡಿ ಮಾಡಿದ್ವಿ. ಈಗ ಬೊಬ್ಬೆ ಸ್ಟಾರ್ಟ್ ಮಾಡಿದ್ದಾನೆ. ಎಲ್ಲ ಪಿಲ್ಲೋ ಬೇಕಂತ ಅವನಿಗೆ ಏನೋ ಮಾಡ್ತಾನಂತೆ. ಬೊಬ್ಬೆ ಎಂತ ಬೇಕಾ? ಬಾ, ಚೋಚು ಮಾಡಿಲ್ ಬಾ. ನಾಳೆ ನಾವು ತಂದು ಕೊಡುವ, ಅಲ್ಲಿ ಉಂಟು. ನಾನು ನಾಳೆ ದಿಂಬು ಹಾಕಿ ಕೊಡ್ಲಾ? ಆಯ್ತು, ನಾಳೆ ಹಾಕಿ ಕೊಡ್ತೀನಿ, ಆಯ್ತಾ? ಸೊ ಎಲ್ಲ ಪಿಲ್ಲೋ ಜೋಡಿಸಿ ಅದ್ರ ಮೇಲೆ ಮಲಗುದಂತೆ. ಎಲ್ಲ ರೆಡಿ ಮಾಡ್ತಾ ಇದ್ದಾನೆ ನೋಡಿ. ಯಾರಿಗೂ ದಿಂಬು ಕೊಡಲ್ಲ ಅಂತೆ ಅವನು. ಇದೇ ಆಟ. ಒಂದೊಂದು ಸಲ ಒಂದೊಂದು ಥರ ಆಟ ಆಡ್ತಾ ಇರ್ತಾನೆ. ಹೊಸದಾಗಿ ನೋಡೋರಿಗೆ ಒಳ್ಳೆ ಗಮ್ಮತ್ತಾಗ್ತದೆ. ನಮಗಂತೂ ಕಿರಿಕಿರಿ ಆಗ್ತದೆ ಕೆಲಸ. ಅಪ್ಪ ಮಗು ಗಡಿಗೂ ಹೇಳ್ತಾನಲ್ಲ, ಹಾಗಾಗಿ ಬೇರೆ ರೂಮಲ್ಲಿ ಮಲಗ್ತಾರೆ. ಹೊಸದಿಮ್ ತರ ತನಕ ಯಾರು ನಿದ್ದೆ ಮಾಡಬೇಡಿ. ಯಾರು ಮಲಗಬಾರ್ದು ಹೊಸದಿಮ್ ತರ ತನಕ. ಕಾಲಲ್ಲಿ ಹಂಗೆ ಮಾಡಬಾರ್ದು ಬಿಡಿ. ಚೋಚಿ ಸಾಕು, ಚೋಚಿ ಲೈಟ್ ಆಫ್ ಮಾಡ್ಲಾ?
ಸೊ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ, ಮಗುಗೆ ಸ್ವಲ್ಪ ಶೀತ ಮತ್ತು ಕಫ ಥರ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ನಾನಿಲ್ಲಿ ಒಂದು ಸ್ಟೌವಲ್ಲಿ ಬಜೆನ ಸುಡ್ತಾ ಇದ್ದೀನಿ. ಸ್ವಲ್ಪ ಹೊಗೆ ಬರೋ ತನಕ ಈ ರೀತಿ ಸುಟ್ಟು, ತುಂಬ ಸಣ್ಣ ಮಕ್ಕಳಿಗಾದರೆ ಇದನ್ನು ಮಾಡ್ಬೋದು. ಸ್ವಲ್ಪ ದೊಡ್ಡ ಮಕ್ಕಳಿಗಾದರೆ ಈ ಸುಟ್ಟಿದ್ದನ್ನೇ ಸ್ವಲ್ಪ ತೇದಿ ತಿನ್ನಿಸಿದ್ರೂ ಕಫ ಎಲ್ಲ ಕಡಿಮೆ ಆಗ್ತದೆ ಮತ್ತು ಶೀತ ಕೂಡ ಕಡಿಮೆ ಆಗ್ತದೆ. ಸೊ ನೋಡಿ, ಈ ರೀತಿ ಮಗುನ ದೂರಕ್ಕೆ ಇಟ್ಟು ಈ ಥರ ಹೊಗೆ ಕೊಡೋದ್ರಿಂದ ಸ್ವಲ್ಪ ಶೀತ ಎಲ್ಲ ಮತ್ತು ಗೊರ ಗೊರ ಅಂತ ಸೌಂಡ್ ಬರ್ತದಲ್ಲ, ಅದೆಲ್ಲ ಕಡಿಮೆ ಆಗ್ತದೆ ಕಫದಿಂದ. ಒಂದೇ ಸಲಕ್ಕೆ ಜಾಸ್ತಿ ಮಾಡಬಾರ್ದು, ಸ್ವಲ್ಪ ಸ್ವಲ್ಪ ಹಾಕಿದರೆ ಒಳ್ಳೆಯದು. ತುಂಬ ಒಂದೇ ಸಲ ಹೊಗೆ ಕೊಟ್ಟರೆ ಸಣ್ಣ ಮಕ್ಕಳಲ್ವ, ಕೆಮ್ಮಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಘಾಟ್ ಜಾಸ್ತಿ ಇರುತ್ತೆ. ಅದು ಸ್ವಲ್ಪ ಉಸಿರಾಟದ ಮೂಲಕ ಸ್ವಲ್ಪ ಒಳಗೆ ಹೋದರೆ ಶೀತ ಎಲ್ಲ ಕಮ್ಮಿ ಆಗ್ತದೆ. ಸೊ ನಾನಿದು 2ನೇ ಟೈಮ್ ಈ ರೀತಿ ಮಾಡ್ತಾ ಇರೋದು. ಫಸ್ಟ್ ಟೈಮ್ ಮಾಡಿದಾಗೂ ಸ್ವಲ್ಪ ಕಡಿಮೆ ಆಯಿತು. ಈಗ ಇನ್ನೊಂದು ಸಲ ಮಾಡುವ ಅಂತ ಮಾಡ್ತಾಯಿದ್ದೇನೆ. ಸೊ ಘಾಟು ಸ್ವಲ್ಪ ಒಳ್ಳೆಯದು ಸ್ವಲ್ಪ ಮಕ್ಕಳಿಗೆಲ್ಲ ಹೋದರೆ. ಈಗ ಆಯಿತು ಎಲ್ಲ ಕೆಲಸ ಎಲ್ಲ ಈಗ ಆಯ್ತು. ಈಗ ಮಲಗಲಿಕ್ಕೆ ಹೋಗಬೇಕು. ಮಗುಗೆ ವಿಟಮಿನ್ ಡ್ರಾಪ್ಸ್ ಹಾಕಿ, ಹಾಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೆ ಅಲ್ವಾ, ಮುಷ್ಟ ತೈಲ ಅಂತ ಹೇಳಿ, ಅದನ್ನು ಡೈಲಿ ರಾತ್ರಿ ಮತ್ತು ಸ್ನಾನ ಆದಮೇಲೆ ಮಕ್ಕಳಿಗೆ ಹಚ್ತೇನೆ. ಹಾಗಾಗಿ ಇವತ್ತು ಸಹ ಹಚ್ತಾ ಇದ್ದೇನೆ. ನಮಿಷಿಗೂ ಸಹ ಹಚ್ತೀನಿ. ಅವನದ್ದು ಸ್ನಾನ ಎಲ್ಲ ಆಗಿದೆ. ಹಚ್ಚೋದ್ರಿಂದ ದೃಷ್ಟಿ ಆಗೋದಿಲ್ಲ ಮತ್ತು ಎಂಥ ಬಾಲ ಇದೆಲ್ಲ ಚಿಹ್ನೆಗಳೆಲ್ಲ ಇರ್ತದಲ್ಲ, ಸುಮ್ಮನೆ ಕೂಗೋದು ಮಕ್ಕಳು, ಅದೆಲ್ಲ ಸ್ವಲ್ಪ ಕಡಿಮೆ ಆಗ್ತದೆ. ಹಾಗಾಗಿ ಇದನ್ನು ಹಚ್ತೇವೆ ನಾವು. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡಿ.